Hello students, welcome to this video. Before starting the session, please share this video to your friends and subscribe the channel. E1 and E2 elimination reaction. We will discuss about the differences between E1 and E2 elimination reactions. E1 reaction is a unimolecular elimination reaction and E2 is a bimolecular elimination reaction. So the second difference is it is a two-step reaction and the E2 is the single-step reaction. Don't confuse with this one. E1 is a two-step reaction and E2 is a single-step reaction. Here the rate is proportional to, that is rate is equal to constant K into haloalkane to the power 1. And this rate in Adala, which will be depending on only haloalkane, but the rate of the E2 elimination reaction, which will be depend on both haloalkane as well as base, yadudr mello depend irthada. And the next difference is here the order and molecularity is 1, order mat molecularity enadala idu 1 irthada. But the order and molecularity in case of E2 elimination reaction, it is 2. 1 is the only 2 is the order. So in this case, E1 elimination reaction, here we required weak base. Weak base and must and should heating condition. This symbol indicates the heating condition, heat. So weak base under heating condition itandra E1 elimination reaction aagtada. Strong base ittu antandra E2 elimination reaction aagtada. This is the fifth difference. And the sixth one is here base will be like example C2H5OH ethanol irbodu, ethanol anna thugobodu nama. So it is a neutral molecule. Neutral molecule irudrinda illi base aage act agutta along with the heating. Heating jutake. So this C2H5OH we can write ETOH and heating. But in case of E2 elimination reaction, we required strong base like alcoholic KOH, sodamide and C2H5O- in presence of alcohol. These are the strong bases. These all are strong bases. We require strong base in case of E2 elimination reaction. E2 elimination agade strong base irthada. Strong base ittandre E2 elimination agtada. Weak base iddu heating condition ittappa antandre E1 elimination reaction agtada. So E1 elimination reaction agade carbocation formation agtada. But E2 agade there will no carbocation is formed. Carbocation formation agangilla. E1 agade carbocation formation agtada. So the last difference is here rearrangement is possible. Andra rearrangement andra methyl shift, hydride shift, iriti shifts possible. Rearrangement aagtada. But rearrangement aagodilla illi E2 elimination reaction ogade there will be no rearrangement. And these are the some differences between E1 and E2 elimination reaction. Keeping all these points in your mind and we will solve some examples. The first one is elimination E1 reaction. The first reaction is elimination E1 reaction. E1 reaction yav type aagtavantali nodana. So this is the substrate molecule CH3, CHCl, CH2, CH3. This Cl which is attached, this carbon is called alpha carbon. E carbon ge alpha carbon antivi. And next two n carbon irthala averdu beta carbon. This is also beta and this is also beta. Reaction condition in kotarantandre C2H5OH under heating condition. Already we have seen the differences between E1 and E2. Ali now kelvan this point nortivi. Illi C2H5OH heating condition ittantandre E1 elimination reaction aagtada. E1 alli E1 E2 anta kottirangilla, only conditions kottirtar. East kott substrate kottu condition kottirtar. So E1 elimination, E2 elimination anta nava judge maadbekagutte.
कंडीशन C2H5OH इथनाल कोटार हीटिंग कंडीशन मस्ट एंड शुड इवन रियाक्षन आगद हीटिंग बरतदल अल्ली इवन रियाक्षन आगद सो एस एन वन एस एन टू आ टाइप बरतवल अदक अल्ली हीटिंग कोट्टिरंगिल्ल इल्ली हीटिंग कोट्टिरंद्रे इवन एलिमिनेशन रियाक्षन आगद सो फर्स्ट स्टेप वाट हैपन्स इन दिस रियाक्षन इज फर्स्ट स्टेप इज देर इज अ जनरेशन आफ् कार्बोकैटन कार्बोकैटन जनरेशन आगद सो इत सीएल डेलटा माइनस अंदर इलेक्ट्रो नेगेटिव इट विल बी डेलटा माइनस एंड इट इज डेलटा प्लस अदक तन इलेक्ट्रॉन तकबिड़द इले पॉजिटिव चार्ज क्रियेट आगे कार्बन मेल या इलेक्ट्रॉन तक हेन्स पॉजिटिव चार्ज विल बी क्रियेटेड आन दिस कार्बन एटम दट इज सी एच टू प्लस कार्बोकैटायन जनरेट आते नाव ಏನ ಹಾಕಾತೀವಿ ಇಥನಾಲ್ ಆಡ್ ಮಾಡಾತೀವಿ C2H5OH ದಿಸ್ ಇಸ್ ಅ ಇಥನಾಲ್ ದಿಸ್ ಇಸ್ H ಓನ್ಲಿ ಇಥನಾಲ್ ಇಥನಾಲ್ ಒಳಗಡೆ ಆಕ್ಸಿಜನ್ ಮೇಲೆ ಲೋನ್ ಪೇರ್ ಆಫ್ ಎಲೆಕ್ಟ್ರಾನ್ಸ್ ಇರ್ತಾವ ಟೂ ಲೋನ್ ಪೇರ್ ಆಫ್ ಎಲೆಕ್ಟ್ರಾನ್ಸ್ ಇರ್ತಾವ ಟೂ ಪೇರ್ಸ್ ಇರ್ತಾವ ಅದ್ರಾಗ ಒನ್ ಪೇರ್ ಇದ್ದದ ಈ ಹೈಡ್ರೋಜನ್ ಅನ್ನ ಅಬ್ಸ್ಟ್ರಾಕ್ಟ್ ಮಾಡ್ಕೊತದ ಯಾವ ಹೈಡ್ರೋಜನ್ ಅದ ಬೀಟಾ ಹೈಡ್ರೋಜನ್ ಸಿ ಎ ಬೀಟಾ ಕಾರ್ಬನ್ ಮೇಲೆ ಏನ್ ಹೈಡ್ರೋಜನ್ ಅತ್ಲ ದಿಸ್ ಇಸ್ ಅ ಬೀಟಾ ಹೈಡ್ರೋಜನ್ ಇಲ್ಲಿನೂ ಬೀಟಾ ಹೈಡ್ರೋಜನ್ ಐತಿ ಇಲ್ಲಿನೂ ಬೀಟಾ ಹೈಡ್ರೋಜನ್ ಐತಿ ಸೊ ಇಟ್ ವಿಲ್ ಅಬ್ಸ್ಟ್ರಾಕ್ಟ್ ದಿಸ್ ಬೀಟಾ ಹೈಡ್ರೋಜನ್ ಅಂಡ್ ಸೊ ದಿಸ್ ಇಲೆಕ್ಟ್ರಾನ್ಸ್ ಆರ್ ಶಿಫ್ಟಿಂಗ್ ಟುವರ್ಡ್ಸ್ ದೀಸ್ ಟು ಕಾರ್ಬನ್ ಟರ್ಮ್ಸ್ ಈ ಇಲೆಕ್ಟ್ರಾನ್ಸ್ ಇಂದಲ್ಲ ಈ ಕಾರ್ಬನ್ ಕಡೆ ಶಿಫ್ಟ್ ಆಗ್ತಾವ ಅಂಡ್ ಇದು ಚಾರ್ಜ್ ಹೋಗ್ಬಿಡ್ತದೆ ನ್ಯೂಟ್ರಲ್ ಆಗ್ತದ ಸೊ ವಿ ಆರ್ ಗೆಟಿಂಗ್ ಹಿಯರ್ ಡಬಲ್ ಬಾಂಡ್ ಬಿಟ್ವೀನ್ ದೀಸ್ ಟು ಕಾರ್ಬನ್ ಟರ್ಮ್ ದಿಸ್ ಈಸ್ ದಿಸ್ ಪ್ರಾಡಕ್ಟ್ ಈಸ್ ಕಾಲ್ಡ್ ಸೆಟ್ಸ್ ಆಫ್ ಪ್ರಾಡಕ್ಟ್ ಆಲ್ರೆಡಿ ನಾವು ಲಾಸ್ಟ್ ವಿಡಿಯೋ ಒಳಗೂ ಇದನ್ನ ಡಿಸ್ಕಸ್ ಮಾಡಿವಿ ಸೆಟ್ಸ್ ಆಫ್ ಅಂಡ್ ಹಾಕ್ಮನ್ ಎಲಿಮಿನೇಷನ್ ರಿಯಾಕ್ಷನ್ಸ್ ಸೊ ಇಲ್ಲಿ ಫಾರ್ಮೇಷನ್ ಆಗಿರೋದು ಸೆಟ್ಸ್ ಆಫ್ ಪ್ರಾಡಕ್ಟ್ ಫಾರ್ಮೇಷನ್ ಆಗ್ತದೆ ಹೌ ಮೆನಿ ಆಲ್ಫಾ ಹೈಡ್ರೋಜನ್ಸ್ ಆರ್ ಪ್ರೆಸೆಂಟ್ ಇನ್ ದಿಸ್ ಸಿಯರ್ ಹಿಯರ್ ಆಲ್ಸೋ ತ್ರೀ ಹೈಡ್ರೋಜನ್ಸ್ ಅಂಡ್ ಹಿಯರ್ ಆಲ್ಸೋ ತ್ರೀ ಹೈಡ್ರೋಜನ್ಸ್ ಟೋಟಲ್ ಎಷ್ಟು ಹೈಡ್ರೋಜನ್ ಅದಾವು ಸಿಕ್ಸ್ ಹೈಡ್ರೋಜನ್ ಅದಾವು ದೀಸ್ ಟೂ ಆರ್ ಆಲ್ಫಾ ಹೈಡ್ರೋಜನ್ಸ್ ಸೊ ಟೋಟಲ್ ಸಿಕ್ಸ್ ಆಲ್ಫಾ ಹೈಡ್ರೋಜನ್ ಇರೋದ್ರಿಂದ ಸೆಟ್ಸ್ ಆಫ್ ಪ್ರಾಡಕ್ಟ್ ಇಸ್ ಅ ಮೇಜರ್ ಪ್ರಾಡಕ್ಟ್ ಹಿಯರ್ ಸೆಟ್ಸ್ ಆಫ್ ಪ್ರಾಡಕ್ಟ್ ಏನಿಲ್ಲ ಅದು ಮೇಜರ್ ಇರ್ತದ ವಿ ಆರ್ ಗೆಟಿಂಗ್ ದಿಸ್ ಈಸ್ ಅ ಫೈನಲ್ ಪ್ರಾಡಕ್ಟ್ ಸೊ ಇನ್ ದ ನೆಕ್ಸ್ಟ್ ಎಕ್ಸಾಂಪಲ್ ಸಿ ದಿಸ್ ನೆಕ್ಸ್ಟ್ ಎಕ್ಸಾಂಪಲ್ ದಿಸ್ ಈಸ್ ಅ ಸಿ ಎಲ್ ಸಿ ಎಚ್ ತ್ರೀ ಸಿ ಎಚ್ ಸಿ ಎಚ್ ತ್ರೀ ಸಿ ಎಚ್ ಸಿ ಎಲ್ ಅಂಡ್ ಸಿ ಎಚ್ ತ್ರೀ ದ ಕಂಡೀಷನ್ ಈಸ್ ಸೇಮ್ ಅಲ್ಲಿ ಏನು ಕೊಟ್ಟಿರಲ್ಲ ಅದ ಕಂಡೀಷನ್ ಕೊಟ್ಟಾರೆ ಇಲ್ಲಿನೂ ಕೂಡ ಇಥನಾಲ್ ಅಂಡರ್ ಹೀಟಿಂಗ್ ಕಂಡೀಷನ್ ಸೊ ಇವನ್ ಎಲಿಮಿನೇಷನ್ ರಿಯಾಕ್ಷನ್ ಆಗ್ತದೆ ಸೊ ಫಸ್ಟ್ ಸ್ಟೆಪ್ ಏನು ಜನರೇಷನ್ ಆಫ್ ಕಾರ್ಬೋಕ್ಯಾಟಯನ್ ಯಾಕಂದ್ರೆ ಸಿಎಲ್ ಇದು ಎಲೆಕ್ಟ್ರೋ ನೆಗೆಟಿವ್ ಡೆಲ್ಟಾ ಮೈನಸ್ ಅಂಡ್ ದಿಸ್ ಇಸ್ ಅ ಡೆಲ್ಟಾ ಪ್ಲಸ್ ಇರೋದ್ರಿಂದ ಎಲ್ಲ ಎಲೆಕ್ಟ್ರಾನ್ ಅನ್ನು ತನ್ನ ಕಡೆ ತಗೊಂಡು ಎಲಿಮಿನೇಟ್ ಆಗಿ ಹೋಗ್ಬಿಡ್ತದೆ ಅಂಡ್ ದಿಸ್ ಕಾರ್ಬನ್ ಮೇಲೆ ಪಾಸಿಟಿವ್ ಚಾರ್ಜ್ ಕ್ರಿಯೇಟ್ ಆಗ್ತದೆ ದಟ್ ಈಸ್ ಕಾರ್ಬೋಕ್ಯಾಟಯನ್ ವಿಲ್ ಬಿ ಜನರೇಟೆಡ್ ಕಾರ್ಬೋಕ್ಯಾಟಯನ್ ಇನ್ ಫಾರ್ಮೇಷನ್ ಆತ್ಲ ಇಲ್ಲಿ ಆಲ್ರೆಡಿ ವಿ ಹ್ಯಾವ್ ಡಿಸ್ಕಸ್ಡ್ ಇನ್ ದ ಯೆಸ್ಟರ್ಡೇ ಸೆಷನ್ ಹೈಡ್ರೇಟ್ ಶಿಫ್ಟ್ ಮಿಥೈಲ್ ಶಿಫ್ಟ್ ಅಂತೇಳಿ ಶಿಫ್ಟ್ ಆಗುತ್ತೆ ಯಾಕಂದ್ರೆ ದಿಸ್ ಟರ್ಷರಿ ಕಾರ್ಬೋಕ್ಯಾಟಯನ್ ಈಸ್ ಮೋರ್ ಸ್ಟೇಬಲ್ ಆಸ್ ಕಂಪೇರ್ ಟು ಸೆಕೆಂಡರಿ ಈಗ ಸದ್ಯಕ್ಕಿರೋದಿದು ಸೆಕೆಂಡರಿ ಕಾರ್ಬೋಕ್ಯಾಟಯನ್ ಇನ್ ಫಾರ್ಮೇಷನ್ ಆಗ್ತದಲ್ಲ ಅದು ಸ್ಟೇಬಲ್ ಇರ್ತದೆ ಸದ್ಯಕ್ಕಿರೋದು ಸೆಕೆಂಡರಿ ಕಾರ್ಬೋಕ್ಯಾಟಯನ್ ಐತೆ ಇಫ್ ಇದು ಹೈಡ್ರೇಟ್ ಶಿಫ್ಟ್ ಆತು ಅಂತಂದ್ರೆ ಇಲ್ಲಿ ಟರ್ಷರಿ ಕಾರ್ಬೋಕ್ಯಾಟಯನ್ ಫಾರ್ಮೇಷನ್ ಆಗ್ತದೆ ಅದಕ್ಕೆ ಇದೇನ್ ಮಾಡ್ತತಿ ಈ ಪ್ರೋಟಾನ್ ಅನ್ನ ಅಬ್ಸ್ಟ್ರಾಕ್ಟ್ ಮಾಡ್ಕೋತದ ಪ್ರೋಟಾನ್ ಈ ಕಡೆ ಶಿಫ್ಟ್ ಆಗ್ತದೆ ದಿಸ್ ಈಸ್ ಕಾಲ್ಡ್ ಹೈಡ್ರೇಟ್ ಶಿಫ್ಟ್ ಇದಕ್ಕೆ ಹೈಡ್ರೇಟ್ ಶಿಫ್ಟ್ ಅಂತ ಕರಿತೀವಿ ದಟ್ ಈಸ್ ರೀಅರೇಂಜ್ಮೆಂಟ್ ಆರ್ ಹೈಡ್ರೇಟ್ ಶಿಫ್ಟ್ ಅಂಡ್ ದಿಸ್ ಸ್ಟೆಪ್ ವಿಲ್ ಬಿ ಹಿಯರ್ ಟರ್ಷರಿ ಕಾರ್ಬೋಕ್ಯಾಟಯನ್ ವಿಲ್ ಬಿ ಜನರೇಟೆಡ್ ಈ ಹೈಡ್ರೋಜನ್ ಈ ಕಡೆ ಶಿಫ್ಟ್ ಆಯ್ತು ಅಂತಂದ್ರೆ ಇದೆಲ್ಲ ಹೈಡ್ರೋಜನ್ ಈ ಕಡೆ ಹೋಯ್ತು ಅಂತಂದ್ರೆ ಇಲ್ಲಿ ಏನ್ ಬರ್ತದ ಪಾಸಿಟಿವ್ ಚಾರ್ಜ್ ಬರ್ತದ ಈ ಕಾರ್ಬನ್ ಮೇಲೆ ಪಾಸಿಟಿವ್ ಚಾರ್ಜ್ ಬರ್ತದ ಆನ್ ದಿಸ್ ಕಾರ್ಬನ್ ವಿ ಆರ್ ಗೆಟಿಂಗ್ ಪಾಸಿಟಿವ್ ಚಾರ್ಜ್ ಸೊ ಪಾಸಿಟಿವ್ ಚಾರ್ಜ್ ಬರೋದ್ರಿಂದ ದಿಸ್ ವಿಲ್ ಬಿ ಮೋರ್ ಸ್ಟೇಬಲ್ ದಿಸ್ ಕಾರ್ಬೋಕ್ಯಾಟಯನ್ ಜನರೇಟೆಡ್ ವಾಟ್ ಎವರ್ ದ ಕಾರ್ಬೋಕ್ಯಾಟಯನ್ ಜನರೇಟೆಡ್ ಹಿಯರ್ ದಿಸ್ ವಿಲ್ ಬಿ ದ ಮೋರ್ ಸ್ಟೇಬಲ್ ಆಸ್ ಕಂಪೇರ್ ಟು ದಿಸ್ ಕಾರ್ಬೋಕ್ಯಾಟಯನ್ ಬಿಕಾಸ್ ಇಲ್ಲಿ ಈ ಕಡೆ ಹೈಡ್ರೇಟ್ ಶಿಫ್ಟ್ ಆಗೈತಿ ಹೆನ್ಸ್ ದಿಸ್ ಸ್ಟೆಪ್ ಏನೈತಿಲ್ಲ ಈ ಸ್ಟೆಪ್ ಏನೈತಿಲ್ಲ ದಿಸ್ ಈಸ್ ಅ ರೇಟ್ ಡಿಟರ್ಮೈನಿಂಗ್ ಸ್ಟೆಪ್ ದಿಸ್ ಸ್ಟೆಪ್ ಈಸ್ ಕಾಲ್ಡ್ ರೇಟ್ ಡಿಟರ್ಮೈನಿಂಗ್ ಸ್ಟೆಪ್ ಸೊ
अगेन वी आर एडिंग हियर इथेनॉल इथेनॉल ऐड मडतिव ऑक्सीजन मेल लोन पेयर ऑफ इलेक्ट्रॉन तब ई हाइड्रोजन एब्स्ट्रैक्ट मडकोंडु इल्ले ई चार्ज अन्नु न्यूट्रलाइज मडतव ई इलेक्ट्रॉन इकडे शिफ्ट आगि चार्ज अन्नु न्यूट्रलाइज मडतव फाइनली वी आर गेटिंग दिस इज द प्रोडक्ट हियर and this will be a stable product. And one important thing is heating symbol plus base aitandra must and should it will be a even elimination reaction. Idanna nenpittukolri base matta heating condition el kodtarla adu even elimination reaction aagthada. So this is the important point. And next one is elimination E2 reaction. E2 elimination reaction. E1 elimination reaction nodidu adhe rite E2 elimination reaction yav rite aagutade. So what are the conditions for this E2 elimination reactions? This is the substrate they have given, and the condition is alcoholic KOH. Alcoholic KOH andre KOH it is in a strong base. ಇದು E2 ಒಳಗಡೆ ಸ್ಟ್ರಾಂಗ್ ಬೇಸ್ ಯೂಸ್ ಮಾಡ್ತೀವಿ ಆಲ್ರೆಡಿ ವಿ ಹ್ಯಾವ್ ಸೀನ್ ಇನ್ ದ ಡಿಫರೆನ್ಸಸ್ ಬಿಟ್ವೀನ್ E1 ಅಂಡ್ E2 ಒಳಗಡೆ ನೋಡಿವು ಸೊ ಆಲ್ಕೋಹಾಲಿಕ್ KOH ಅಂದ್ರೆ ಇಲ್ಲಿ OH ಮೈನಸ್ ಇರ್ತದೆ OH ಮೈನಸ್ ಇದ್ದದ್ದು ಆಲ್ಕೋಹಾಲ್ ಅಂತಂದ್ರೆ C2H5OH ಇವೆರಡು ನೋಡು OH ಮೈನಸ್ ಇದ್ದದ್ದು ಆಲ್ಕೋಹಾಲ್ ಒಳಗಿಂದ ಪ್ರೋಟಾನ್ ಅನ್ನು ಅಬ್ಸ್ಟ್ರಾಕ್ಟ್ ಮಾಡ್ಕೊತದೆ ದೇರ್ ವಿಲ್ ಬಿ ಎ ಬಾಂಡ್ ಫಾರ್ಮೇಶನ್ ಬಿಟ್ವೀನ್ ದಿಸ್ OH ಮೈನಸ್ ಅಂಡ್ H ಪ್ಲಸ್ ಇಲ್ಲಿ ಬಾಂಡ್ ಫಾರ್ಮೇಶನ್ ಆಗ್ತದೆ ಎರಡು ನೋಡು ಸೊ ಅದೇ ರೀತಿ ಈ ಸಬ್ಸ್ಟ್ರೇಟ್ ಮತ್ತು ಈ OH ಮೈನಸ್ ಒಳಗಡೆ ಯಾವ ರೀತಿ ರಿಯಾಕ್ಷನ್ ಆಗ್ತದೆ ಅಂತಂದ್ರೆ ದಿಸ್ ವಿಲ್ ಬಿ ಅವರ್ ಸ್ಟಾರ್ಟಿಂಗ್ ಮಟೀರಿಯಲ್ ಸಬ್ಸ್ಟ್ರೇಟ್ ಅಂಡ್ ದಿಸ್ ಈಸ್ ಅಲ್ಫಾ ಅಂಡ್ ದಿಸ್ ಈಸ್ ಬೀಟಾ ಬೀಟಾ ಹೈಡ್ರೋಜನ್ ಐತಿದೆ ಸೊ OH ಮೈನಸ್ ಏನೈತಲ್ಲ ದಿಸ್ ವಿಲ್ ಬಿ ಎ ಸ್ಟ್ರಾಂಗ್ ಬೇಸ್ ಆಲ್ಕೋಹಾಲಿಕ್ KOH ಒಳಗಿಂದ OH ಮೈನಸ್ ಏನಂತಲೇ ಇದು ಸ್ಟ್ರಾಂಗ್ ಬೇಸ್ ಇದೇನ್ ಮಾಡ್ತದೆ ಪ್ರೋಟಾನ್ ಅನ್ನ ಅಬ್ಸ್ಟ್ರಾಕ್ಟ್ ಮಾಡ್ಕೋತದೆ ಪ್ರೋಟಾನ್ ಅಬ್ಸ್ಟ್ರಾಕ್ಟ್ ಮಾಡ್ಕೊಳೋದ್ರಿಂದ ಇವು ಎಲ್ಲ ಎಲೆಕ್ಟ್ರಾನ್ಸ್ ಈ ಕಡೆ ಶಿಫ್ಟ್ ಆಗ್ತಾವ ಎಲೆಕ್ಟ್ರಾನ್ಸ್ ಶಿಫ್ಟಿಂಗ್ ಟುವರ್ಡ್ಸ್ ದೀಸ್ ಟು ಕಾರ್ಬನ್ ಅಟಮ್ ಅಂಡ್ ಅಲ್ಟಿಮೇಟ್ಲಿ ಸೈಮಲ್ಟೇನಿಯಸ್ಲಿ ಏನಾಗ್ತದೆ ಸಿ ಎಲ್ಲ ಹೊರಗೆ ಹೋಗ್ಬಿಡ್ತದೆ ಸೊ ಎಲ್ಲಾನು ಸಿಂಗಲ್ ಸ್ಟೆಪ್ ಒಳಗೆ ಆಗ್ತದೆ ಅಬ್ಸ್ಟ್ರಾಕ್ಷನ್ ಆಫ್ ದಿಸ್ ಪ್ರೋಟಾನ್ ಅಂಡ್ ಶಿಫ್ಟಿಂಗ್ ಆಫ್ ದೀಸ್ ಎಲೆಕ್ಟ್ರಾನ್ಸ್ ಅಂಡ್ ರಿಮೂವಲ್ ಆಫ್ ದಿಸ್ ಸಿ ಎಲ್ ಮೈನಸ್ ಟೇಕ್ಸ್ ಪ್ಲೇಸ್ ಇನ್ ಅ ಸಿಂಗಲ್ ಸ್ಟೆಪ್ ಒಂದೇ ಒಂದು ಸ್ಟೆಪ್ ಒಳಗೆ ಇದೆಲ್ಲ ರಿಯಾಕ್ಷನ್ ಆಗ್ತದೆ ಹೆನ್ಸ್ ವಿ ಆರ್ ಗೆಟಿಂಗ್ ದಿಸ್ ಈಸ್ ದ ಪ್ರಾಡಕ್ಟ್ ಈ ಪ್ರಾಡಕ್ಟ್ ಫಾರ್ಮೇಶನ್ ಏನಾಗ್ತದಿಲ್ಲ ದಿಸ್ ಪ್ರಾಡಕ್ಟ್ ಈಸ್ ಕಾಲ್ಡ್ ಸೆಡ್ಸ್ ಅಪ್ ಪ್ರಾಡಕ್ಟ್ ದಿಸ್ ವಿಲ್ ಬಿ ದ ಮೇಜರ್ ಪ್ರಾಡಕ್ಟ್ ಆಲ್ರೆಡಿ ದಿಸ್ ಸೆಡ್ಸ್ ಅಪ್ ಅಂಡ್ ಹಾಫ್ಮನ್ ಎಲಿಮಿನೇಷನ್ ರಿಯಾಕ್ಷನ್ ವಿ ಹ್ಯಾವ್ ಡಿಸ್ಕಸ್ಡ್ ಇನ್ ದ ಪ್ರೀವಿಯಸ್ ವಿಡಿಯೋ ಇಫ್ ಯು ಹ್ಯಾವ್ ಎನಿ ಡೌಟ್ ಪ್ಲೀಸ್ ವಾಚ್ ದಟ್ ವಿಡಿಯೋ ಅಂಡ್ ಒನ್ ಮೋರ್ ಥಿಂಗ್ ಈಸ್ ಇಲ್ಲಿ ಎರಡು ಬೀಟಾ ಹೈಡ್ರೋಜನ್ ದಾವು ಹಿಯರ್ ಆಲ್ಸೋ ಬೀಟಾ ಹೈಡ್ರೋಜನ್ ಅಂಡ್ ಹಿಯರ್ ಆಲ್ಸೋ ಬೀಟಾ ಹೈಡ್ರೋಜನ್ ಸೊ ಈ ಬೀಟಾ ಹೈಡ್ರೋಜನ್ ಎಲಿಮಿನೇಟ್ ಆದಾಗ ದಿಸ್ ವಿಲ್ ಬಿ ದ ಪ್ರಾಡಕ್ಟ್ ಫಾರ್ಮ್ಡ್ ಹಿಯರ್ ಸಪೋಸ್ ಈ ಬೀಟಾ ಹೈಡ್ರೋಜನ್ ಏನೈತಲ್ಲ ಇದೇ ಎಲಿಮಿನೇಟ್ ಆಯ್ತು ಅಂತಂದ್ರೆ ಬೇಸ್ ಇದ್ದದ OH ಮೈನಸ್ ಬೇಸ್ ಈ ಹೈಡ್ರೋಜನ್ ಅಬ್ಸ್ಟ್ರಾಕ್ಟ್ ಮಾಡ್ಕೋತಂದ್ರೆ ಇವೆಲ್ಲ ಎಲೆಕ್ಟ್ರಾನ್ಸ್ ಈ ಕಡೆ ಶಿಫ್ಟ್ ಆಗಿ ಸಿ ಎಲ್ ಎಲಿಮಿನೇಟ್ ಆಗೋಯ್ತು ಅಂತಂದ್ರೆ ವಿ ವಿಲ್ ಗೆಟ್ ದ ಡಬಲ್ ಬಾಂಡ್ ಹಿಯರ್ ಒನ್ ಎಂಡ್ ಕಡೆ ಎಡ್ಜ್ ಕಡೆ ನಮ್ಗೆ ಡಬಲ್ ಬಾಂಡ್ ಫಾರ್ಮೇಶನ್ ಆಗ್ತದೆ ಇಲ್ಲಿ ಮಿಡ್ಲ್ ಫಾರ್ಮೇಶನ್ ಆಗಿತ್ತು ಇಲ್ಲಿ ಎಡ್ಜ್ ಕಡೆ ಡಬಲ್ ಬಾಂಡ್ ಫಾರ್ಮೇಶನ್ ಆಗ್ತದೆ ಸೊ ಇದೇನು ಫಾರ್ಮೇಶನ್ ಆಗಿತ್ತಲ್ಲ ದಿಸ್ ವಿಲ್ ಬಿ ದ ಹಾಫ್ಮನ್ ಪ್ರಾಡಕ್ಟ್ ಅಂಡ್ ದಿಸ್ ಈಸ್ ದ ಸರ್ಜಪ್ ಪ್ರಾಡಕ್ಟ್ ಅಂಡ್ ದಿಸ್ ಈಸ್ ಅ ಹಾಫ್ಮನ್ ಪ್ರಾಡಕ್ಟ್ ಬಟ್ ಇಟ್ ವಿಲ್ ಬಿ ದ ಮೈನರ್ ಅರೌಂಡ್ ಇಟ್ ಈಸ್ 20% ಇದು ಅರೌಂಡ್ 80% ಇರ್ತದೆ ದಿಸ್ ವಿಲ್ ಬಿ ದ ಮೇಜರ್ ಪ್ರಾಡಕ್ಟ್ ಯಾಕಂತಂದ್ರೆ ಆಲ್ಫಾ ಹೈಡ್ರೋಜನ್ ಇದ್ರ ಕಡೆ ಜಾಸ್ತಿ ಅದಾವು ಟೋಟಲ್ 6 ಆಲ್ಫಾ ಹೈಡ್ರೋಜನ್ ಅದಾವ ಇದಕ್ಕೆ ಹೆನ್ಸ್ ದಿಸ್ ವಿಲ್ ಬಿ ದ ಮೇಜರ್ ಪ್ರಾಡಕ್ಟ್ ಅಂಡ್ ದಿಸ್ ಈಸ್ ಅ ಮೈನರ್ ಪ್ರಾಡಕ್ಟ್ ವಿ ಗಾಟ್ ಹಿಯರ್ ದಿಸ್ ಈಸ್ ಅಬೌಟ್ E2 ಎಲಿಮಿನೇಷನ್ ರಿಯಾಕ್ಷನ್ ಏನಾದರೂ ಡೌಟ್ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡ್ರಿ ಅಂಡ್ ಡೋಂಟ್ ಫಾರ್ಗೆಟ್ ಟು ಶೇರ್ ದಿಸ್ ವಿಡಿಯೋ ಟು ಯುವರ್ ಫ್ರೆಂಡ್ಸ್ ಅಂಡ್ ಸಬ್ಸ್ಕ್ರೈಬ್ ದ ಚಾನಲ್ ಥ್ಯಾಂಕ್ ಯು ಫಾರ್ ವಾಚಿಂಗ್ ದಿಸ್ ವಿಡಿಯೋ